ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ ಹೃದಯ್ ಬಾಸ್. ನಾನು ಕೋಕಿಲ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಕೋಲ್ಡು, ಕೆಮ್ಮು ಮತ್ತು ಕಫ, ಒಣ ಕೆಮ್ಮು, ಗಂಟ್ಲು ಕೆರೆತ ಇದೆಲ್ಲ ಬಂದೇ ಬರುತ್ತೆ. ಸೊ ಯಾವ ರೀತಿ ನಾವು ಹೋಮ್ ರೆಮಿಡೀಸ್ನ ಮಾಡಿಕೊಂಡು ಇದನ್ನು ಕ್ಯೂರ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸಿಂಪಲ್ಲಾಗಿ ಮನೆಯಲ್ಲೇ ಇರೋವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಮಗೆ ಬೇಗ ಇನ್ಸ್ಟೆಂಟಾಗಿ ಕೋಲ್ಡು, ಕೆಮ್ಮು ಇಂದ ಬೇಗ ನಾವು ರಿಲೀಫ್ನ ತೊಗೋಬೋದು. ಸೊ ಸಡನ್ನಾಗಿ ಏನಾದರೂ ನಾವು ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಹಾಸ್ಪಿಟ್ಲಿಗೆ ಹೋದಾಗ ಡಾಕ್ಟರು ಸಿರಪ್ಪು ಮತ್ತು ಟ್ಯಾಬ್ಲೆಟ್ ಕೊಡ್ತಾರೆ. ಅದರಿಂದನೂ ಕ್ಯೂರ್ ಆಗುತ್ತೆ, ಬಟ್ ಅದರಿಂದ ಸೈಡ್ ಎಫೆಕ್ಟು ಆಗುತ್ತೆ. ಆ್ಯಂಡ್ ಬೇಗನೂ ಕೂಡ ನಿಲ್ಲಲ್ಲ, ಒಳಗಡೆ ಕಫ ಕೂಡ ನೀಟಾಗಿ ಕೆಲವ್ರಿಗೆ ಬೇಗ ಬರೋಲ್ಲ. ಬಟ್ ಹೋಮ್ ರೆಮಿಡೀಸು ಬೇಗ ಚೆನ್ನಾಗಿ ಕ್ಯೂರ್ ಆಗುತ್ತೆ ಆ್ಯಂಡ್ ಇನ್ಸ್ಟೆಂಟಾಗಿ ನಮಗೆ ಕಡಿಮೆ ಆಗುತ್ತೆ. ಮೊದಲನೇದು ಬಂದು ಶುಂಠಿ ಕಷಾಯ. ಶುಂಠಿ ಕಷಾಯ ಮಾಡಬೇಕಂದ್ರೆ ನಾವು 1 ಲೋಟ ಹಾಲು, ಅದಕ್ಕೆ ಅರ್ಧ ಲೋಟ ನೀರು ಹಾಕ್ಕೊಂಡು ಬೆಲ್ಲ ಮತ್ತು ಸ್ವಲ್ಪ ಶುಂಠಿ ಚೆನ್ನಾಗಿ ಜಜ್ಜಿರೋದು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳುಮೆಣಸು, ಅದನ್ನು ಕೂಡ ಜಜ್ಜಿ ಹಾಕೋಬೇಕು. ಅರ್ಧ ಸ್ಪೂನು ಅರಿಶಿನ, ಸೊ ಒಂದು ಅರ್ಧ ಸ್ಪೂನು ಲೆಮನ್ ಜ್ಯೂಸು, ಇದನ್ನು ಲಾಸ್ಟಲ್ಲಿ ಹಾಕೋಬೇಕು. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಒಂದು 10 to 15 ಮಿನಿಟ್ಸ್ ಅಥವಾ ಒಂದು 10 ಮಿನಿಟ್ಸ್ ಇದನ್ನು ಚೆನ್ನಾಗಿ ಕುದಿಸಿ, ಆ ಹಾಲು ಮತ್ತು ನೀರು 1.5 ಲೋಟ ಆಗಿರುತ್ತಲ್ಲ, ಸೊ ಅದು ಅರ್ಧ ಲೋಟಕ್ಕೆ ಬರೋವರೆಗೂ ಚೆನ್ನಾಗಿ ಕುದಿಸಿ ಇಳಿಸಿದ ತಕ್ಷಣ ಅದಕ್ಕೆ ಸ್ವಲ್ಪ ಆರಿದ ಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನ್ ಹನಿನ ಹಾಕಿ, ಶುಗರ್ ಇರೋರು ಸ್ಕಿಪ್ ಮಾಡ್ಬೋದು. ಸೊ ಹನಿನ ಹಾಕಿ ಸ್ವಲ್ಪ ಬಿಸಿ ಇದ್ದಾಗೆ ಕುಡಿಯೋದ್ರಿಂದ ನಮಗೆ ಬೇಗ ಕೆಮ್ಮಿಂದ ರಿಲೀಫ್ ಸಿಗುತ್ತೆ. ಇದು ನಮ್ಮ ಫಸ್ಟ್ ರೆಮಿಡಿ. ಸೆಕೆಂಡ್ ರೆಮಿಡಿ ಬಂದು ಅರಿಶಿಣದ ಹಾಲು. ಸೊ ನಮ್ಗೆ ಬೇರೆ ಎಲ್ಲ ಕುಡಿಯೋಕ್ಕಾಗಲ್ಲ ಅಂತ ಹೇಳಿದ್ರೆ ಹಾಲು 1 ಲೋಟ, ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕಾಳುಮೆಣಸು ಜಜ್ಜಿ ಪುಡಿ ಮಾಡಿಕೊಂಡು ಹಾಕ್ಕೋಬೋದು, ಅಥವಾ ಸ್ವಲ್ಪ ಜಜ್ಜಿನೂ ಹಾಕ್ಕೋಬೋದು. ನಿಮ್ಮ ಇಷ್ಟ, ಶುಗರ್ ಆದರೂ ಹಾಕ್ಕೋಬೋದು, ಸ್ವಲ್ಪ ಬೆಲ್ಲನಾದರೂ ಹಾಕ್ಕೋಬೋದು. ಒಂದು 5-10 ನಿಮಿಷ ಕುದಿಸಿ ಅದನ್ನು ಕುಡಿಯೋದ್ರಿಂದನೂ ಕೂಡ ಕಡಿಮೆ ಆಗುತ್ತೆ. ಸೊ ಇದನ್ನು ಮಕ್ಳಿಗೂ ಕೂಡ ಕೊಡ್ಬೋದು, ಇನ್ಸ್ಟೆಂಟಾಗಿ ರಿಲೀಫ್ ಸಿಗುತ್ತೆ. ಮಕ್ಕಳಿಗೆ ಕೆಮ್ಮಕ್ಕೆ ಆಗ್ತಾ ಇರಲ್ಲ, ಚೆಸ್ಟ್ ಪೇಯ್ನ್ ಇರುತ್ತೆ, ಅದು ಕೂಡ ಕಡಿಮೆ ಆಗುತ್ತೆ. ಆ್ಯಂಡ್ ಬ್ಲಡ್ನ ಪ್ಯೂರಿಫಿಕೇಷನ್ ಮಾಡುತ್ತೆ. ಇದರಲ್ಲಿ ಆ್ಯಂಟಿಬಯೋಟಿಕ್ ಜಾಸ್ತಿ ಇರುತ್ತೆ, ಇನ್ಫೆಕ್ಷನ್ ಆಗೋದಕ್ಕೆ ಫೈಟ್ ಮಾಡುತ್ತೆ. ಸೊ ಅರಿಶಿಣದ ಹಾಲು ತುಂಬ ಒಳ್ಳೆಯದು, ನಾವು ಮಕ್ಕಳಿಗೂ ಕೂಡ ಕೊಡ್ಬೋದು. ಥರ್ಡ್ ರೆಮಿಡಿ ಬಂದು ತುಳಸಿ ಕಷಾಯ. ಎಲ್ಲರ ಮನೇಲೂ ತುಳಸಿ ಗಿಡ ಇದ್ದೇ ಇರುತ್ತೆ ಅಲ್ವಾ. ಸೊ ಆ ತುಳಸಿ ಗಿಡದಲ್ಲಿ ಒಂದು 10 ಎಲೆಗಳನ್ನ ತಗೊಳ್ಳಿ, ಒಂದು ಗ್ಲಾಸ್ಗೆ ನೀರನ್ನ ಹಾಕಿ, 1 ಟೇಬಲ್ ಸ್ಪೂನ್ ಬೆಲ್ಲ ಹಾಕಿ, ಒಂದು ಸ್ವಲ್ಪ ಕಾಳುಮೆಣಸು ಹಾಕಿ ಚೆನ್ನಾಗಿ 10 to 15 ಮಿನಿಟ್ಸು ಕುದಿಸಿ, ಇದನ್ನು ಕೂಡ ಫಿಲ್ಟರ್ ಮಾಡ್ಕೊಂಡು ಕುಡಿಯೋದ್ರಿಂದ ಕೂಡ ನಿಮಗೆ ಕೆಮ್ಮು ಕಡಿಮೆ ಆಗುತ್ತೆ. ಫೋರ್ತ್ ರೆಮಿಡಿ ಬಂದು ವೀಳ್ಯದೆಲೆ. ನಾಟಿ ವೀಳ್ಯದೆಲೆ ತಗೊಳ್ಳಿ. ಆ ವೀಳ್ಯದೆಲೆ ತುಂಬ ಇಂಪಾರ್ಟೆಂಟು, ಆ್ಯಂಡ್ ಅದರಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ಕೆರೋಟಿನ್ ಇರುತ್ತೆ, ಥೈಮಿನ್ ಇರುತ್ತೆ, ವಿಟಮಿನ್ ಸಿ ಇರುತ್ತೆ, ಮತ್ತು ಅದರಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡುವಂಥ ಅಂಶ ಇರುತ್ತೆ. ವೀಳ್ಯದೆಲೆ ತುಂಬ ಒಳ್ಳೆಯದು. ಸೊ ಆ ವೀಳ್ಯದೆಲೆಗೆ 1 ಟೇಬಲ್ ಸ್ಪೂನ್ ಓಂ ಕಾಳು ಶೀತನ ಕಡಿಮೆ ಮಾಡುತ್ತೆ, ಕಫ ಕಟ್ಟಿದ್ರೆ ಅದು ಕೂಡ ಕರಗೋ ಥರ ಮಾಡುತ್ತೆ, ಇದು ಬಾಡಿನ ಹೀಟ್ ಮಾಡುತ್ತೆ. ಸೊ ತುಂಬ ಒಳ್ಳೆಯದು. ಒಂದು ವೀಳ್ಯದೆಲೆಗೆ 1 ಟೇಬಲ್ ಸ್ಪೂನು ಓಂ ಕಾಳನ್ನ ತಗೊಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪನ ಹಾಕ್ಕೊಂಡು 3 ಸೇರಿಸಿ ಚೆನ್ನಾಗಿ ಅಗೆದು ರಸನ ಕುಡಿಯೋದ್ರಿಂದನೂ ಕೂಡ ನಮಗೆ ಕೆಮ್ಮು ಕಡಿಮೆ ಆಗುತ್ತೆ. ಇದು ತುಂಬಾ ಒಳ್ಳೆಯದು. ಶುಗರ್ ಇರೋರು ಹನಿನ ಸ್ಕಿಪ್ ಮಾಡ್ಬೋದು. ವೀಳ್ಯದೆಲೆ, ಓಂ ಕಾಳನ್ನ ಚೆನ್ನಾಗಿ ಅಗೆದು ಡೈಲಿ 3 ಟೈಮ್ ತಿನ್ಬೋದು ಊಟ ಆದಮೇಲೆ. ಸೊ ಇದರಿಂದ ತಿನ್ನೋದ್ರಿಂದನೂ ಕೂಡ ನಮಗೆ ತುಂಬ ಒಳ್ಳೆಯದು, ಡೈಜೆಷನ್ ಚೆನ್ನಾಗಾಗುತ್ತೆ. ಮಕ್ಕಳು ಕೊಡಬೇಕು ಇದನ್ನೇ ಅಂತ ಹೇಳಿದ್ರೆ ನಾವು ಅದು 3 ಓಂ ಕಾಳು, ವೀಳ್ಯದೆಲೆ, ಜೇನುತುಪ್ಪ, ಅದು 3 ಚೆನ್ನಾಗಿ ರಸನ ತೆಗೆದು ಮಕ್ಕಳಿಗೆ 1-2 ಟೇಬಲ್ ಸ್ಪೂನ್ ಅಷ್ಟು ರಸನ ಕುಡಿಸೋದ್ರಿಂದನೂ ಕೂಡ ಅವರಿಗೂ ಕೆಮ್ಮು ಕಡಿಮೆ ಆಗುತ್ತೆ. ರೆಮಿಡಿ ಯಾವುದಪ್ಪ ಅಂತ ಹೇಳಿದ್ರೆ, ವೀಳ್ಯದೆಲೆ ತಗೊಳ್ಳಿ, ಅದನ್ನು ಚಿಕ್ಕ ಕಟ್ ಮಾಡಿಕೊಂಡು ಸ್ಟವ್ ಮೇಲೆ 1 ಲೋಟ ನೀರನ್ನ ಹಾಕಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಕಾಳುಮೆಣಸು, ಶುಂಠಿ, ಜೀರಿಗೆ ಮತ್ತು ಒಂದು ಸ್ವಲ್ಪ ಅರಿಶಿನ, 1-2 ಲೋಟ ನೀರು ಹಾಕಿ, ಅದ್ರ ಜೊತೆಗೆ ಕೊತ್ತಂಬರಿ ಬೀಜ ಅಥವಾ ಕೊತ್ತಂಬರಿ ಪುಡಿ ನಿಮ್ಮ ಹತ್ರ ಮನೆಯಲ್ಲಿ ಇದ್ದರೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. 2 ಲೋಟ ನೀರು ಹಾಕಿರೋದು ಅದು 1 ಲೋಟ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಲ್ಲಿವರೆಗೂ ನೀವು ಚೆನ್ನಾಗಿ ಅದನ್ನು ಕುದಿಸಿ ಸ್ವಲ್ಪ ಲೈಟಾಗಿ ಬಿಸಿ ಇದ್ದಾಗೆ ಕುಡಿಯೋದ್ರಿಂದನೂ ಕೂಡ ನಮಗೆ ಇನ್ಸ್ಟೆಂಟಾಗಿ ಕೆಮ್ಮು, ನೆಗಡಿ, ಕಫ ಇದ್ರೂ ಕೂಡ ಅದು ಈಸಿಯಾಗಿ ನಮಗೆ ಕರಗುತ್ತೆ, ಮತ್ತು ಇನ್ಸ್ಟೆಂಟಾಗಿ ಕೂಡ ನಾವು ರಿಲೀಫ್ ಆಗ್ಬೋದು ಕೆಮ್ಮು ಮತ್ತು ಕೋಲ್ಡಿಂದ. ಈ ಎಲ್ಲ ಮನೆಮದ್ದುಗಳು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ಇದರಲ್ಲಿ ಯಾವುದಾದ್ರೂ ಒಂದನ್ನು ಕೂಡ ನೀವು
ಟ್ರೈ ಮಾಡಿ. 3 ಡೇಸ್ ಕಂಟಿನ್ಯೂಸ್ ಆಗಿ ಕುಡಿಯೋದ್ರಿಂದ ನಿಮಗೆ ಕೆಮ್ಮು, ನೆಗಡಿ, ಕಫ, ಗಂಟ್ಲು ಕೆರೆತ, ಕೆಮ್ಮು ಇದ್ರೆ ಈಸಿಯಾಗಿ ಹೋಗ್ಬಿಡುತ್ತೆ. ಸಬ್ಸ್ಕ್ರೈಬ್ ಟು ಮೈ ಚಾನಲ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಅಪ್ಡೇಟ್ ನಿಮಗೆ ಸಿಗುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.